ಅಪ್ಪಾಜಿ, ಮೊದಲು ದೇವರ ಪ್ರಸಾದ ತೆಗೆದುಕೊಳ್ಳಿ. ಮಗಳೇ, ನೀನು ಮನೆಗೆ ಬಂದಾಗಿನಿಂದಲೂ ಪ್ರತಿನಿತ್ಯ ಪೂಜೆ ಪುನಸ್ಕಾರ ಎಲ್ಲವನ್ನೂ ಮಾಡುತ್ತಿರುವೆಯಲ್ಲ, ದೇವರಲ್ಲಿ ಅಂತಾದ ಏನು ಹರಕೆ ಹೋಗ್ತಿದೆಯಮ್ಮ? ಅಪ್ಪ, ಹೆತ್ತ ತಂದೆಯೇ ನನಗೆ ದೇವರೆಂದು ತಿಳಿದುಕೊಂಡಿರುವೆ. ಅಷ್ಟೇ ಅಲ್ಲ, ಈ ದೇವರಕ್ಕಿಂತ ಹೆಚ್ಚಾಗಿ ನನಗೆ ಕೈ ತುತ್ತಿಟ್ಟು ಸಾಕಿ ಸಲುವಿ ಜೋಪಾನ ಮಾಡಿದ್ದಾರ. ಅಷ್ಟೇ ಅಲ್ಲ, ಹೆತ್ತ ತಾಯಿಯನ್ನು ಕಳೆದುಕೊಂಡಾಗ ನನ್ನನ್ನು ಮುತ್ತಿನ ಹಾರದಂತೆ ಜೋಪಾನ ಮಾಡಿ ಮುದ್ದು ಮುದ್ದಾಗಿ ಜೋಪಾನ ಮಾಡಿ ಬೆಳೆಸಿ ವಿದ್ಯೆ ಕಲಿಯುವುದಕ್ಕಾಗಿ ನನ್ನನ್ನು ಬೆಂಗಳೂರಿನಲ್ಲಿ ಬಿಟ್ಟಿದ್ದಾರ. ಅಂದಾಗ ಹೆತ್ತ ತಂದೆಯ ಯೋಗಕ್ಷೇಮದ ಬಗ್ಗೆ ಕೇಳಿಕೊಳ್ಳದೆ ಇನ್ಯಾರ ಬಗ್ಗೆ ಕೇಳಿಕೊಳ್ಳಿ ಮಾಡೋಣ. ಅಷ್ಟೇ ಅಲ್ಲಪ್ಪ, ನಿಮ್ಮ ಮಾತು ಚಾಚು ತಪ್ಪದೆ ನಡೆಸಿಕೊಡ್ತೇನೆ ಎಂದು ನಿಮ್ಮ ಮಾತಿನ ಮಗಳಾಗಿ ನಿಮ್ಮ ಮುಂದೆ ನಿಂತಿದ್ದೀನಪ್ಪ. ಹೌದು ಮಗಳೇ, ನೀನೇಳುವ ಮಾತು ಸತ್ಯವಿದೆ. ನಿನ್ನನ್ನು ಮುದ್ದಾಗಿ ಬೆಳೆಸಲು ಒಂದೇ ಒಂದು ಕಾರಣವಿದೆ ಅಮ್ಮ, ಒಂದೇ ಒಂದು ಕಾರಣವಿದೆ. ನಿನ್ನ ಹೆತ್ತಮ್ಮ ನೀನು ಭೂಮಿಗೆ ಬಿದ್ದು ತಕ್ಷಣ ಸತ್ತು ಹೋದಳು ಮಗಳೇ. ನಿನ್ನ ತಾಯಿ ಸಾಯುವ ಮುನ್ನ ನನ್ನಿಂದ ಒಂದು ವಚನ ತೆಗೆದುಕೊಂಡಿದ್ದಾಳಮ್ಮ. ನನ್ನ ಹುಟ್ಟುವ ಮಗು ಹೆಣ್ಣಾಗಲಿ ಗಂಡಾಗಲಿ ಕಾಣುವರ ಕಣ್ಣಲ್ಲಿ ಕೀಳಾಗಲೇ ಕೈ ಒಟ್ಟುವ ಮಗನಾಗಿ ಮಾರದು. ಈ ಸಮಾಜದಲ್ಲಿ ಸುಶಿಕ್ಷಿತರು ಸೌಜನ್ಯರು ಸಾಮಾನ್ಯ ಅಂತ ಹೇಳಿದರು. ನಿನ್ನ ತಾಯಿ ಅಂಬಿಕಾ, ನಿನ್ನ ವಿಲಾಸ ಅಂತ ಹೆಚ್ಚು ಹೆಚ್ಚಿಗೆ ಚೊಕ್ಕ ವಹಿಸಿ ಚೊಕ್ಕ ಚಿನ್ನದಂತೆ ಬೆಳೆಸಿದ್ದರು. ಅಂಬಿಕಾ, ನಿನ್ನ ಕಣ್ಣಲ್ಲಿ ನೀರು ಬಂದರೆ ನನ್ನ ಕಣ್ಣಲ್ಲಿ ರಕ್ತ ಬರುತ್ತವಮ್ಮ. ಪ್ರೇಮದಿಂದ ಮಗಳಿಗೆ ಮದುವೆಯನ್ನು ಮಾಡಿ ಮುಗಿಸಿದರೆ ನನ್ನ ಮನವಾಸ ಮುಗಿದಾಯಿತು ಮಗಳ ಭವಿಷ್ಯಕ್ಕಾಗಿ ಏನಿಲ್ಲ ಅಂಶನೇ ಮರುಪಾಗಿಟ್ಟಿದ್ಯಪ್ಪ, ನನ್ನ ಮೌನವಾಗಿಟ್ಟಿದ್ಯಾ. ಹೆತ್ತ ತಾಯಿಯನ್ನು ನಾನು ಕಳೆದುಕೊಂಡಾಗ ನನಗೆ ಕೈ ಕೊಟ್ಟಿದ್ದು ಸಾಕಿ ಜೋಪಾನ ಬೆಳೆದಿದ್ದೀರಾ ನೀವು? ಅಂದಾಗ ಈ ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೀವೇ ನನ್ನನ್ನು ಜೋಪಾನ ಮಾಡಿದ್ದೀರ ಅಂದಾಗ ಮತ್ತೆ ನನ್ನನ್ನು ಮದುವೆ ಮಾಡಿಕೊಳ್ಳೋದಕ್ಕಾಗಿ ಸಮಸ್ಯೆಯಾಗಿ ನಿಂತಿದ್ದೀರ. ನಿಮ್ಮ ಮಾತಿನಂತೆ ನಾನು ಚಾಚು ತಪ್ಪದೆ ನಿಮ್ಮ ಮಾತಿಗೆ ಮಗಳಾಗಿ ನೀವು ಹೇಳಿದ ವರವನ್ನು ತೆಗೆದು ಮದುವೆ ಮಾಡಿದರೆ ನಿಮ್ಮ ಮಾತಿಗೆ ಎಂದೆಂದು ಮೀರಿ ನಡೆಯುವ ಏನು ನಾನಾಗಲಾರೆ, ನಾನಾಗಲಾರೆ. ಈ ಮನೆಯ ಕೀರ್ತಿ ತರುವುದು ಈ ನಿಮ್ಮ ಮಗಳ ಭವಿಷ್ಯಪ್ಪ, ಈ ನಿಮ್ಮ ಮಗಳ ಕರ್ತವ್ಯ ಅಪ್ಪ. ಎಂದಿಗೂ ಈ ಮಾತು ಮೀರುವುದಿಲ್ಲ ಅಂತ ನಾನು ಈ ಮಾತು ಸಂತೋಷ ಮಗಳೇ, ಸಂತೋಷ. ಈ ಬಡವನ ಮಗಳಾದರೂ ಮಾಡಿಕೊಂಡ ಗಂಡನಿಗೆ ಗರುಡ ಪಚ್ಚಿಯಾಗದೆ ಮನೆಯ ಮುಂದೆ ಬಂದರೆ ಬರ ಮಾಡಿಕೊಳ್ಳುವ ಹಿಡಿದಿರಾಗಬೇಕಪ್ಪ.
ಅಂಬಿಕಾ ಮಾನ ಮರ್ಯಾದೆಯ ಮಾತು ಸದಾ ನಿನ್ನ ಜೀವನದಲ್ಲಿರಬೇಕಮ್ಮ, ಸದಾ ನಿನ್ನ ಜೀವನದಲ್ಲಿರಬೇಕು. ಹುಟ್ಟಿದ ಮನೆಯ ಕೀರ್ತಿ ಕೊಟ್ಟ ಮನೆಯಲ್ಲಿ ಜ್ಯೋತಿಯಾಗಿ ಬೆಳಗಬೇಕು. ಅಂಬಿಕಾ ಹೊಟ್ಟೆಗೆ ಇಟ್ಟು ಇಲ್ಲದಿದ್ದರೂ ಚಿಂತೆ ಇಲ್ಲ. ಗೆಳತಿ ಎಂಬ ಮಾನ ಎಂದು ಬಿಟ್ಟು ಕೊಡಬಾರದು ಮಗನೇ. ಅಂಬಿಕಾ ಗಟ್ಟಿಕೊಂಡವನಿಗೆ ಗಟ್ಟಿ ಬಂಗಾರವಾಗಬೇಕು, ಅಕ್ಕಪಕ್ಕದವರಿಗೆ ಹಾಲು ಹಣ್ಣಾಗಿ ಪ್ರೀತಿಸಬೇಕು. ಬಾಳು ತಕ್ಕು ಬಂಗಾರದ ಬದುಕು ನಡೆಸಲು ನಾನು ನಿನಗೆ ಕೈ ಮುಗಿದು ಬೇಡಿಕೊಳ್ಳುವೆ. ನಾನು ನಿನ್ನ ರಕ್ತ ಹಚ್ಚಿಕೊಂಡ ಮುಟ್ಟಿನ ಮಗಳಪ್ಪ, ನಿನ್ನ ಮಗಳು. ನಿಮ್ಮ ಇಚ್ಛೆಯಂತೆ ಸ್ವಚ್ಛಂದವಾಗಿ ಈ ಸಮಾಜದಲ್ಲಿ ಬದುಕು ನಡೆಸುತ್ತೇನೆ ಅಂತ ನಾನು ನಿನಗೆ ಮಾತು ಕೊಡ್ತೇನೆಪ್ಪ. ಅಷ್ಟೇ ಅಲ್ಲ, ನನಗೆ ಎಷ್ಟೇ ಕಷ್ಟ ಬಂದರೂ ಸಹ ನಾನು ಗಂಡನ ಮನೆಯಲ್ಲಿ ಬಾಳು ಬದುಕುತ್ತೇನಪ್ಪ, ನಗರಗಳಂತ ಬಾಳು ಬದುಕುತ್ತೇನೆ. ಅಷ್ಟೇ ಅಲ್ಲ, ಆ ಮನೆಯಲ್ಲಿ ಹೊಟ್ಟೆಗೆ ಇಟ್ಟಿದ್ದರು ಈ ಮನೆಯ ಮಾನ ಮರೆತಿದ್ದರು ಅದು ಈ ನಿನ್ನ ಮಗಳ ಕರ್ತವ್ಯಪ್ಪ, ನಿನ್ನ ಮಗಳ ಕರ್ತವ್ಯ. ಈ ನಿನ್ನ ಮಗಳ ಮಾತನ್ನು ನಿನಗೆ ನೆನೆಸಿಕೊಡ್ತಾ ಇದ್ದೇನೆ ಅಂತ ನಿಮ್ಮ ಬಾಳ ಸಾಕ್ಷಿ ಹಣದವರು ಹೇಳಬೇಕಾದ ಮಾತನ್ನೇ ಹೇಳುತ್ತಿದ್ದೇನೆ. ನಡೆದಂತೆ ಬಿಡಬೇಕಾದವಳು ನೀನು. ಅಂಬಿಕಾ ಬಹುಕಾಲ ಉಳಿಯುವ ಹೆಸರು ಉಳಿಸಿಕೊಳ್ಳುವುದು ನಿನ್ನ ಕೈಯಲ್ಲಿ. ಅಂಬಿಕಾ ನಿನಗೊಂದು ಮಾತು ಹೇಳುತ್ತೇನೆ, ಮಾತು ನಡೆಸಿಕೊಡುತ್ತೇನಮ್ಮ. ಅಪ್ಪ, ಏನಪ್ಪ ಅದು ನಿನ್ನ ಮಾತು? ಅಂಬಿಕಾ ಹೆಣ್ಣಾದವಳು ತನ್ನ ಜೀವನದಲ್ಲಿ ಎಲ್ಲವನ್ನು ಕಳೆದುಕೊಳ್ಳಲು, ಆದರೆ ಹೆಣ್ತನವನ್ನು ಕಳೆದುಕೊಳ್ಳಬಾರದು ಮಗಳೇ. ಹೆಣ್ತನವನ್ನು ಕಳೆದುಕೊಂಡಂತ ಹೆಣ್ಣು ಕಸ ತಿನ್ನುವ ಕತ್ತೆಗೆ ತಲುಪಿರಮ್ಮ. ಹೆಣ್ಣಾದರೇನು ಸ್ಮಶಾನಕ್ಕೆ ಹೋಗುವ ಹೆಣವಾದರೆ ಎಷ್ಟು ಅನೇಕು ಮಗಳೇ, ಎಷ್ಟು ಅನೇಕು. ಆಯ್ತು ಅಪ್ಪಾಜಿ, ನ್ಯಾಯ ನೀತಿ ಧರ್ಮದಿಂದ ಬಾಳಬೇಕತ್ತೇನಂತ ಈ ಸಮಾಜದಲ್ಲಿ ನನಗೆ ಮಾತು ಕೊಡಬೇಕಪ್ಪ, ಮಾತು ಕೊಡಲಿ. ತಂದೆಯ ಮಾತನ್ನು ಎಂದಿಗೆ ಅರ್ಥಗಳಿಂದ ಹೆಣ್ಣು ನಾನಾಗಲಾರೆ. ಈ ನನ್ನ ಮಾತು ಸತ್ಯ ಅಪ್ಪಾಜಿ, ಸತ್ಯ. ನನ್ನ ಆಸೆ ಈಡೇರಿಸುವ ಕೂಸು ನೀನಾದರೆ ನಿನ್ನನ್ನು ವೈಭವದಿಂದ ಮದುವೆ ಮಾಡಿಕೊಂಡ ಗಂಡನ ಮನೆಗೆ ಹೇಗೆ ಕಳಿಸುವ ಗೊತ್ತೇನಮ್ಮ? ಅಪ್ಪ, ಹೇಗೆ ಕಳಿಸುವೆ ನನ್ನನ್ನು ನೀನು? ಹಾಗಾದರೆ ಆಲಿಸು ಕೇಳಮ್ಮ ನನ್ನ ಹಾಡು. ಹೇಳಪ್ಪ. ಹೆಣ್ಣಾಗಿ ಹುಟ್ಟಿದ ಮೇಲೆ
ನಾನು ಸ್ವಲ್ಪ ಗಣ್ಯರ ಮನೆಗೆ ಹೋಗಿ ಬರ್ತೀನಮ್ಮ. ನಿನ್ನ ಮದುವೆ ಸ್ವಲ್ಪ ದಿನ ಉಳಿದಿತ್ತು. ಗಣ್ಯರ ಮನೆಗೆ ಹೋಗಿ ನಿನ್ನ ಮದುವೆ ವಿಷಯ ತಿಳಿಸಿಕೊಂಡು ನಾನು ಬರ್ತೀನಮ್ಮ. ನಾನು ಬರಲಿ ಮಗಳೇ. ಆಯ್ತಪ್ಪ, ಹೋಗಿ ಬೇಗನೆ ಬಂದ್ಬಿಡಪ್ಪ ನೀನು. ಆಯ್ತು.